ಹಾಯ್ ಫ್ರೆಂಡ್ಸ್, ವೆರಿ ಗುಡ್ ಮಾರ್ನಿಂಗ್. ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಇವಾಗ ನೋಡಿ ಸ್ನೇಹಿತರೆ, ಬೆಳಗ್ಗೆ ಕರೆಕ್ಟಾಗಿ 4:50 ಆಗಿತ್ತು. ಅಷ್ಟು ಬೇಗ ಇದ್ದಿದ್ದೆ, ಯಾಕಂದರೆ ಇವತ್ತು ನಮ್ಮ ಮನೆಯ ವರಮಹಾಲಕ್ಷ್ಮಿ ಪೂಜೆನ ಪ್ರಾರಂಭ ಮಾಡಬೇಕಾಗಿತ್ತು. ಹಾಗೆ ಕೆಲಸಗಳು ಕೂಡ ಜಾಸ್ತಿ ಇತ್ತು, ಹಾಗಾಗಿ ಬೇಗ ಎದ್ದು ನೋಡಿ ಪೌಚ ಮಾಡೋದಕ್ಕೂ ಕೂಡ ಬಕೆಟ್ ನೀರು ಹಾಕಿ ರೆಡಿ ಇಟ್ಕೊಂಡಿದ್ದೀನಿ. ಪೂಜೆದು ಕೂಡ ಎಲ್ಲ ವ್ಯವಸ್ಥೆ ರೆಡಿಯಾಗಿದೆ. ರಾತ್ರಿನೇ ಎಲ್ಲ ಅಕ್ಕ ಮತ್ತು ವೈನಿ ಬಂದು ಎಲ್ಲ ಅರ್ಧ ಹೆಲ್ಪ್ ಮಾಡಿ ಹೋಗಿದ್ದರು. ದೇವರದೆಲ್ಲ ಮೇಲಿಂದ ಮೇಲೆ ಇರುವಂಥ ಕೆಲವೊಂದು ಅಲಂಕಾರಗಳನ್ನು ಕೂಡ ಮುಗಿಸ್ಕೊಂಡಿದ್ವಿ ಸ್ನೇಹಿತರೆ. ಇನ್ನೇನಿದ್ದರೂ ಅಡುಗೆ ಕೆಲಸ ಶುರುವಾಗಬೇಕು, ಹಾಗೆ ಪೂಜೆದ್ದು ದೇವಿ ಅಲಂಕಾರ ಎಲ್ಲ ಮಾಡಬೇಕು. ಇಷ್ಟು ಮಾತ್ರ, ನಿನ್ನೆ ದಿನನ ಸ್ನಾನ ಮಾಡಿ ಸಾಯಂಕಾಲ ದೇವಿಗೆ ಸಾರಿಯನ್ನು ಉರಿಸಿ ಇಷ್ಟನ್ನು ಮಾಡಿ ಬಿಟ್ಟಿದ್ವಿ. ಇನ್ನು ಮೇಲೆ ಎಲ್ಲ ಮಾಡಬೇಕು ಸ್ನೇಹಿತರೆ. ಹಾಗಾದರೆ ಬನ್ನಿ, ನಾನು ಯಾವ ರೀತಿ ವರಮಹಾಲಕ್ಷ್ಮಿ ಪೂಜೆನ ಮಾಡ್ತೀನಿ ಅಂತ ನೋಡ್ಕೊಂಡು ಬರೋಣ ಸ್ನೇಹಿತರೆ. ಹೊಸದಾಗಿ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಹಾಗೆ ಪಕ್ಕಕ್ಕೆ ಬರೋ ಒಂದು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಸ್ನೇಹಿತರೆ. ನೋಡಿ, ಆಲ್ರೆಡಿ ಇವಾಗ 7:30 ಆಗಿತ್ತು. ಅಷ್ಟರಲ್ಲಿ ನಂದು ಇಷ್ಟೊಂದು ಕೆಲಸನೆಲ್ಲ ಮುಗಿಸಿ ದೇವರದೆಲ್ಲ ಅಲಂಕಾರನ ರೆಡಿ ಮಾಡಿಕೊಂಡೆ ಸ್ನೇಹಿತರೆ. ನಿಮಗೂ ಕೂಡ ಈ ನನ್ನ ವಿಡಿಯೋ ನೋಡ್ತಾ ಇರುವಂಥ ಪ್ರತಿಯೊಬ್ಬರಿಗೂ ವಿವರ್ಸಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಕಮೆಂಟ್ಸನ್ನು ಮಾಡಿ, ಹಾಗೆ ಹೊಸದಾಗಿ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನೀವು ಯಾವ ರೀತಿ ವರಮಹಾಲಕ್ಷ್ಮಿ ಹಬ್ಬನ ಮಾಡಿದ್ರಿ ಅನ್ನೋದು ಕೂಡ ಕಮೆಂಟ್ಸಲ್ಲಿ. ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ಪ್ರೀತಿ ಗೆಳತಿ ರಾಜೇಶ್ವರಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಸ್ನೇಹಿತರೆ. ಇವತ್ತು ನಾನು ಪ್ರಥಮವಾಗಿ ಹುಬ್ಬಳ್ಳಿಯಲ್ಲಿ ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಮಾಡ್ತಾ ಇದ್ದೀನಿ. ಜೊತೆಗೆ ನನ್ನ ತವರ ಮನೆ ಕುಟುಂಬ ಎಲ್ಲ ಇದೆ, ತುಂಬ ಖುಷಿ ಆಗ್ತಾ ಇದೆ. ಇವತ್ತು ನನ್ನ ಜೊತೆಗೆ ನಮ್ಮ ಉಮಾವೈನಿಯವರು ಹೋಳಿಗೆ ಮಾಡ್ತಾ ಇದ್ದಾರೆ. ಹೋಳಿಗೆ ಮಾಡೋ ಕೆಲಸ ಅವ್ರದ್ದು, ಯಾಕಂದ್ರೆ ಹೋಳಿಗೆ ತುಂಬ ಚೆನ್ನಾಗಿ ಮಾಡ್ತಾರೆ. ಅವರಿಲ್ಲದಾಗ ನಾ ಮಾಡ್ತಿದ್ದೆ, ಹೆಂಗ್ ಮಾಡ್ತೀನೋ ಗೊತ್ತಿಲ್ಲ. ಇವಾಗ ಸದ್ಯ ಮಂಗಳಾರತಿ ಮಾಡ್ತೀವಿ. ನನ್ನ ಮಂಗಳಾರತಿಯೊಂದಿಗೆ ನೀವೆಲ್ಲರೂ ಇರಲಿ ಅನ್ನೋ ಕಾರಣಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ನಮ್ಮ ಮಮ್ಮಿನೂ ಬಂದಾರ ನೋಡ್ರಿ ಇಲ್ಲಿ. ಮಮ್ಮಿ, ನಮ್ಮ ಅಣ್ಣ ಸಣ್ಣಣ್ಣ ದೇವಿನ ಈ ರೀತಿಯಾಗಿ ರೆಡಿ ಮಾಡಿದ್ವಿ. ಈಗ ಸದ್ಯ ಮಂಗಳಾರತಿ ಮಾಡ್ತೀನಿ. ನೋಡಿ, ಹೋಳಿಗೆ ರೆಡಿ ಆಗ್ತಾ ಇದಾವೆ. ಇವಾಗ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀವಿ. ಆಲ್ರೆಡಿ ಅಡುಗೆದೆಲ್ಲ ಮುಗಿದಿತ್ತು. ಪೂಜೆ ಏನು ಮಂಗಳಾರತಿ ಮಾಡಬೇಕು. ಅಕ್ಕನ ಮಗ ಕೊನೆದ ಒಂದು ಮತ ಇದ್ದಾನೆ ನಮ್ಮ ಚಿನ್ನು. ಕೋಸಂಬರಿ ಬದ್ನಿಕ ಬಜ್ಜಿಗೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಅನ್ನ ಬದ್ನಿಕಾಯಿ ಪಲ್ಯ ರೆಡಿ ಆಗಿದೆ. ಸಾಂಬಾರು ಕೂಡ ರೆಡಿ ಆಗಿದೆ. ಹಾಗೆ ಒಂದಿಷ್ಟು ಸ್ವಲ್ಪ ಹೋಳಿಗೆನ ಮಾಡಿ ಮಂಗಳಾರತಿ ಮಾಡೋಣ ಅಂತ ಸಿದ್ಧ ಮಾಡ್ಕೊತಾ ಇದ್ದೀವಿ.
ಜ್ಯೋತಿ ನಿರ್ಮಲವಾದ ಮನವೇ ಕರ್ಪುರ ನಾರುತಿ ನಾಂ ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪುರ ನಾರುತಿ ಅನುದಿನ ಗುರುವಿನ ಅನುರಾಗ ಭಕ್ತಿಯಲ್ಲಿ ಅನುದಿನ ಗುರು ನೋಡಿ ಸ್ನೇಹಿತರೆ, ದಿಢೀರಾಗಿ ಇವ್ರು ನಮ್ಮ ದೊಡ್ಡವೇನಿ ಅಣ್ಣ ಮತ್ತು ಅವ್ರ ತಾಯಿಯವರು ಕೂಡ ಕರೆಕ್ಟಾಗಿ ಮಂಗಳಾರತಿ ಆಗೋ ಮುಗಿಯ ಸಮಯಕ್ಕೆ ಕರೆಕ್ಟಾಗಿ ಪಂಚಮಿ ಹಬ್ಬದ ತವ್ರ ಮನೆಯಿಂದ ಉಂಡಿ ನೆಲ ತೊಗೊಂಡು ಬಂದರು. ಅಣ್ಣ ಕೂಡ ಆರತಿ ಮಾಡ್ತಾ ಇದ್ದಾರೆ, ಅದೇ ಮಂಗಳಾರತಿ ಮಾಡಿ ಮುಗಿಸಿದ್ವಿ. ಅವರು ಕೂಡ ಸರ್ಪ್ರೈಸ್ ವಿಸಿಟ್ ಕೊಟ್ಟರು. ನಾವು ವರಮಹಾಲಕ್ಷ್ಮಿ ಪೂಜೆ ಮಾಡ್ತಾ ಇದ್ದೀನಿ, ಫಸ್ಟ್ ಟೈಮ್ ಇಲ್ಲಿ ಹುಬ್ಳಿಯಲ್ಲಿ ಇದ್ದೀನಿ ಅನ್ನೋಗೋಸ್ಕರ ಬಂದೇ ಬಿಟ್ಟರು ಇಬ್ಬರು. ಜೊತೆಗೆ ಅವರು ತಮ್ಮ ತಾಯಿಯವ್ರನ್ನ ಕೂಡ ಕರ್ಕೊಂಡು ಬಂದಿದ್ದರು ನಮ್ಮ ಮಹಿಳೆಯವರು. ಇವರೆಲ್ಲ ಬಂದಿದ್ದು ನೋಡಿ ನಿಜವಾಗ್ಲೂ ಫುಲ್ ತವ್ರ ಮನೆ ಬಳಗ ಎಲ್ಲ ಸೇರ್ತು ಅಂತ ಭಾಳ ಖುಷಿ ಅನ್ನಿಸ್ತು. ಯಾಕಂದ್ರೆ ನಾವು ಇಷ್ಟು ಜನ ಸೇರಿ ಮದುವೆಕಿನ್ನ ಮುಂಚೆ ಅಥವಾ ಮದುವೆ ಆದಮೇಲೆ ಕೆಲವೊಂದಿಷ್ಟು ಹಬ್ಬಗಳನ್ನ ಮಾಡಿದ್ವಿ, ಬಟ್ ನಮ್ಮ ಮನೆಯಲ್ಲಿ ತವ್ರ ಮನೆಯಲ್ಲಿ ಎಲ್ಲ ಸೇರಿ ಹಬ್ಬ ಮಾಡ್ತಾ ಇರೋದು ಅಂದರೆ ವರಮಹಾಲಕ್ಷ್ಮಿ ಅನಿಸುತ್ತೆ. ನಾನು ಸೆಡಮಲ್ಲಿದ್ದಾಗೂ ಬರ್ತಿದ್ರು, ಬಂದಿರೋರು ಎಷ್ಟು ಜನ ಇರ್ತಿದ್ರು ಅಷ್ಟು ಜನ ಸೇರಿ ಹಬ್ಬ ಮಾಡಿದ್ದೀವಿ. ಬಟ್ ಎಟ್ ಎ ಟೈಮ್ ಕೆಲವೊಂದು ಜನರು ಮಿಸ್ ಮಾಡ್ಕೊಂಡ್ವಿ, ನಮ್ಮ ಮನೆಯವ್ರ ಮೇನ್ ಆಗಿ ನಮ್ಮ ಮನೆಯವ್ರನ್ನ ಹಾಗೆ ಅಕ್ಕನ ಮಗನ ಹೀಗೆ ತುಂಬ ಜನ ನಮ್ಮ ಹರ್ಷಿತನ್ನು ಭಾಳ ಜನನ ಮಿಸ್ ಮಾಡ್ಕೊಂಡ್ವಿ. ಇಷ್ಟು ಜನ ಆದರೂ ಬಂದ್ರಲ್ಲ ಅಂತ ಖುಷಿ ಅನ್ನಿಸ್ತಾ ಇತ್ತು. ಹಾಗಾಗಿ ಎಲ್ಲರೂ ನನ್ನ ವಿಡಿಯೋದಲ್ಲಿ ತೋರ್ಸೋಕ್ಕೆ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಅಕ್ಕನೂ ಕೂಡ ಕಾಲೇಜ್ ಮುಗಿಸ್ಕೊಂಡು ಅವರು ಕೂಡ ಬಂದರು. ಎಲ್ಲರೂ ಕರೆಕ್ಟಾಗಿ ಮಂಗಳಾರತಿ ಮುಗೀತಿದ್ದಂಗೆ ಒಬ್ಬರೊಬ್ಬರು ಬರೋಕ್ಕೆ ಶುರು ಮಾಡಿದರು ಸ್ನೇಹಿತರೆ. ಬಟ್ ಎಲ್ಲರೂ ಬಂದರು, ಬಟ್ ಎಲ್ಲರೂ ಎಟ್ ಎ ಟೈಮಿಗೆ ಕೂತು ಊಟ ಮಾಡೋಣ ಅಂದ್ರೆ ಮತ್ತೆ ಅಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಕಡೆ ಹೋಗಿ ಸ್ಪ್ರೆಡ್ ಆಗಿಬಿಟ್ರು ಜನ. ಯಾಕಂದ್ರೆ ಸ್ವಲ್ಪ ಮನೆ ಕಟ್ಟೋವಲ್ಲಿ ನೋಡೋಕೆ ಹೋದರು, ಇನ್ನೂ ಕೆಲವು ಜನ ಹೊರಗಡೆ ಕೆಲಸಕ್ಕೆ ಹೋದರು. ಹಾಗಾಗಿ ಯಾರ್ಯಾರು ಬಂದರು ಅಷ್ಟು ಜನರಿಗೆ ಸೇರಿ ಊಟ ಮಾಡ್ಕೊಂಡು ಬಿಟ್ವಿ. ಹಬ್ಬದ ದಿನ ಎಲ್ಲರೂ ಸೇರಿ ಊಟ ಮಾಡಿರೋದೊಂದು ತುಂಬ ಚೆನ್ನಾಗಿರುತ್ತೆ. ಬಟ್ ಈ ನಮ್ಮ ಮನೇಲಿ ಆ ರೀತಿ ಆಗಲಿಲ್ಲ, ಯಾಕಂದ್ರೆ ನಾವು ಮನೆ ಕಟ್ತಾ ಇದ್ದೀವಲ್ಲ ಅಲ್ಲಿ ಅಣ್ಣ ಅಕ್ಕ ಅಂತ ಅವ್ರು ನೋಡೋಕೆ ಹೋದರು. ಹಾಗಾಗಿ ಇವ್ರು ಇಷ್ಟೇ ಜನ ಉಳಿದ್ರು, ನಮ್ಮ ಮಮ್ಮಿ ಮತ್ತು ನಮ್ಮ ವೈನಿ ಅವ್ರ ತಾಯಿ ಬೀಗರು ಅಣ್ಣ ಇಷ್ಟು ಜನಕ್ಕೆ ಊಟಕ್ಕೆ ಕೊಡ್ತಾ ಇದ್ದೀವಿ. ಹಾಗೆ ಹುಡುಗರು ಮೂರು ಜನ ಮೊದಲೇ ಊಟ ಮುಗಿಸ್ಕೊಂಬಿಟ್ರು. ನಮ್ಮ ವೈನಿ ಹೋಳಿಗೆ ಮಾಡ್ತಾ ಇದ್ದಾರೆ. ಎಲ್ಲರೂ ಊಟಕ್ಕೆ ಕೂತಾಗ ಬಿಸಿ ಹೋಳಿಗೆ ಮಾಡೋಣ ಅಂತ ಇವ್ರ ಮನೆ ನೋಡ್ಕೊಂಡು ಬಂದಮೇಲೆ ನಾವಿಷ್ಟು ಜನ ಊಟ ಮಾಡಿದ್ವಿ. ಅಕ್ಕ, ನಾನು, ಸಣ್ಣ ವೈನಿ, ದೊಡ್ಡ ವೈನಿ, ಅಣ್ಣ, ನಾವೆಷ್ಟು ಜನ ಊಟಕ್ಕೆ ಕೂತ್ಕೊಂಡ್ರಿ ಸ್ನೇಹಿತರೆ. ಯಾಕಂದ್ರೆ ವಾಪಸ್ ಅವ್ರು ಮತ್ತೆ ಗದಗಿಗೆ ಹೋಗಬೇಕಾಗಿತ್ತು. ಹಾಗಾಗಿ ಜಲ್ದಿ ಜಲ್ದಿ ಊಟ ಮುಗಿಸ್ಕೊಂಡು ಹೋಗೋಣ ಅಂತ ಕೂತ್ಕೊಂಡ್ರಿ ಸ್ನೇಹಿತರೆ. ಬನ್ನಿ ಎಲ್ಲರೂ ಊಟ ಮಾಡೋಣ. ನಮ್ಮ ಉತ್ತರ ಕರ್ನಾಟಕದ ಕಡೆ ಊಟ ಮಾಡೋ ಮುಂದೆ ಯಾರಾದರೂ ಬಂದ್ರೆ ಬರ್ರಿ ಊಟ ಮಾಡೋಣ ಅಂತ ಹೇಳ್ತೀವಿ. ಅವರು ವಾಪಸ್ಸಾಗಿ ತಗೋರಿ ಭಾಳ ಮಂದಾಗಲಿ ಅಂತ ಈ ರೀತಿ ಹೇಳೋ ಒಂದು ಪದ್ಧತಿ. ನೀವು ಇದೇ ರೀತಿ ಹೇಳ್ತೀರಿ ಅಂತ ಅನ್ಕೋತಾ ಇದ್ದೀನಿ. ನೋಡಿ ಸ್ನೇಹಿತರೆ, ನಾನು ಅಣ್ಣ ಮತ್ತು ವೈನಿ ಮಧ್ಯೆ ಹೋಗಿ ಊಟಕ್ಕೆ ಕೂತ್ಕೊಂಡೆ. ತುಂಬ ಖುಷಿ ಅನ್ನಿಸ್ತಾ ಇತ್ತು, ಅಡುಗೆ ಕೂಡ ಅಷ್ಟೇ ರುಚಿಯಾಗಿತ್ತು. ನಮ್ಮ ವೈನಿ ಎಲ್ಲ ಸೇರಿ ಮಾಡಿದ್ವಿ, ವೈನಿ ಹೋಗಕ್ಕೆ ರೆಡಿ ಆದರು. ಹಾಗಾಗಿ ನಮ್ಮ ಅಮ್ಮ ಉಡಿ ತುಂಬ್ತಾ ಇದ್ದರು, ಯಾಕಂದ್ರೆ ಅವರು ಮತ್ತೆ ಹೋಗಬೇಕು, ಸಾಯಂಕಾಲ ಆಗಿಬಿಡ್ತಾ ಅಲ್ಲಿ 4:30 ಆಗ್ಲಿಕ್ಕೆ ಬಂದಿತ್ತು. ಹಾಗಾಗಿ ಅವ್ರಿಗೊಬ್ಬರಿಗೆ ಮಾತ್ರ ಉಡಿ ತುಂಬಿ ಅವ್ರನ್ನ ಕಳಿಸ್ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ಆಲ್ರೆಡಿ ಟೈಮು 7 ಗಂಟೆ ಆಗ್ತಾ ಬಂತು. ಆಲ್ರೆಡಿ ಒಬ್ಬರು ಆಂಟಿ ಬಂದಿದ್ದರು ಮೇಲ್ಗಡೆಯವರು, ಉಡಿ ತುಂಬಾಕ ಎಲ್ಲರನ್ನ ಕರೆದಿದ್ವಿ. ನಮ್ಮ ತಾಯಿಯವರು ಕೂಡ ಬಂದು ಕೂತಿದ್ದಾರೆ. ಯಾಕಂದರೆ ರಾತ್ರಿ ಆದಂಗೆಲ್ಲ ತುಂಬ ಲೇಟ್ ಆಗಿಬಿಡುತ್ತೆ ಅಂತ ಆದಷ್ಟು ಬೇಗ ಸಾಯಂಕಾಲ ಉಡಿ ತುಂಬಾಕ ಎಲ್ಲರಿಗೆ ಕರೆದಿದ್ವಿ. ಎಲ್ಲರೂ ಒಬ್ಬರೊಬ್ಬರಾಗಿ ಬರ್ತಾಯಿದ್ರು. ಇವರೆಲ್ಲ ನಮ್ಮ ಅಪಾರ್ಟ್ಮೆಂಟಿನ ಬಳಗ, ಎಲ್ಲ ಮಮ್ಮಿ ಇರೋ ಅಪಾರ್ಟ್ಮೆಂಟಲ್ಲಿ
ಎಲ್ಲ ಜನ ಇದ್ದಾರೆ, ಹಾಗಾಗಿ ಅವ್ರದ್ದೊಂದು ಸ್ವಲ್ಪ ಪರಿಚಯ ನನಗೆ, ಹಾಗಾಗಿ ಅವ್ರನ್ನೆಲ್ಲರನ್ನೂ ಕೂಡ ಕರೆದಿದ್ದೆ. ಅವ್ರ ಅಜ್ಜಿ ನಮ್ಮ ಮಮ್ಮಿನ ಕ್ಲೋಸ್ ಫ್ರೆಂಡು, ಇವರು ಭಾರತೀಯ ಅಕ್ಕ ಅಂತ. ಎಲ್ಲ ಒಂದೇ ಫ್ಯಾಮಿಲಿ ಅನ್ನೋ ಥರ ನಾವೆಲ್ಲ ಇದ್ದೀವಿ. ಎಲ್ಲರೂ ನಮ್ಮ ಮನೆ ಮಂದಿಗೆಲ್ಲ ಒಬ್ಬ ಒಳ್ಳೆಯ ಆತ್ಮೀಯ ಫ್ರೆಂಡ್ಸ್ ಆಗಿದ್ದರು. ಹಾಗೆ ನನ್ನನ್ನು ಕೂಡ ಹೊಸದಾಗಿ ಈ ಅಪಾರ್ಟ್ಮೆಂಟಿಗೆ ಬಂದರೂ ಕೂಡ ನನ್ನನ್ನು ಕೂಡ ಅಷ್ಟೇ ಆತ್ಮೀಯಿಂದ ಎಲ್ಲರೂ ಪ್ರೀತಿಯಿಂದ ಮಾತಾಡ್ತಾರೆ. ಒಂಥರ ತುಂಬ ಖುಷಿ ಅನಿಸುತ್ತೆ, ನಾನು ಬೇರೆಯವ್ರಿಗೆ ಬಂದಿದ್ದೀನಿ ಅಂತ ಫೀಲ್ ಬರೋದಿಲ್ಲ. ಎಲ್ಲ ಒಂದೇ ಮನೆಯವರು, ಒಂದೇ ಕುಟುಂಬದವರು ಅನ್ನೋ ಥರ ಇದ್ದೀವಿ. Thank you.
ಕೊನೆಯದಾಗಿ ನಮ್ಮ ಮನೆ ಮಂದಿಗೆಲ್ಲ ಹುಡಿನ ಸಜ್ಜು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಅಕ್ಕ ಮತ್ತು ವೈನಿ ಕೂತ್ಕೊಂಡ್ರು. ಆಲ್ರೆಡಿ ಟೈಮು 8:39 ಆಗ್ಲಿಕ್ಕೆ ಬಂದಿತ್ತು. ಹಾಗಾಗಿ ಲಾಸ್ಟ್ ಮನೆ ಮಂದಿ ಎಲ್ಲ ಉಡಿ ತುಂಬಿಕೊಳ್ಳೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ವಿ. ಯಾಕೆ ಬರೋ ಮಂದಿನೆಲ್ಲ ಮುಗಿಸೋಣ ಅಂತ. ಹಾಗಾಗಿ ಕೊನೆಯದಾಗಿ ನಮ್ಮ ಮನೆ ಮಂದಿಯೆಲ್ಲ ಉಡಿ ತುಂಬ್ತಾ ಇದ್ದೀನಿ. ನಮ್ಮ ಮನೆ ಮಂದಿಗೆಲ್ಲ ತುಂಬ ಖುಷಿಯಾಗಿತ್ತು. ನಮ್ಮ ತಂಗಿ ಇಲ್ಲೇ ಬಂದಳು, ರಾಜೇಶ್ವರಿ ಇಲ್ಲೇ ಬಂದಳು ಅಂತ ನಮ್ಮ ಮಗ ಅದೆಲ್ಲರಿಗೂ ಎಲ್ಲರ ಮುಖದಲ್ಲಿ ನೋಡಿ ಒಂಥರ ಖುಷಿ, ಮಂದಹಾಸ ನಗುಮುಖ ಅಂತಾರಲ್ಲ ಆ ರೀತಿ ಎಲ್ಲರಿಗೂ ಅಷ್ಟು ಖುಷಿ ಅನಿಸ್ತಾ ಇತ್ತು. ಈ ವರ್ಷ ಇಲ್ಲೇ ಬಂದು ಪೂಜೆ ಮಾಡಿದ್ಳು, ನಾವು ಇಲ್ಲೇ ಇವ್ರ ಮನೇಲಿ ಊಟ ಮಾಡಿದ್ದೀವಿ ಅನ್ನೋ ಒಂದು ಖುಷಿ ಭಾಳ ಇತ್ತು. ಹಾಗೆ ನನಗೂ ಕೂಡ ಉಡಿ ತುಂಬ್ತಾ ಇದ್ದರು. ಇನ್ನು ನನ್ನ ಮಕ್ಕಳಿಗಿಬ್ಬರಿಗೆ ತುಂಬಬೇಕು ಉಡಿ, ಇನ್ಮೇಲೆ ತುಂಬೋಣ ಅಂತ ಡಿಸೈಡ್ ಮಾಡಿದ್ವಿ. ಅವರು ಅಷ್ಟಾಗಿ ವಿಡಿಯೋಕ್ಕೆ ಬರೋದಿಲ್ಲ ನನ್ನ ಸಣ್ಣ ಮಗಳು, ಹಾಗಾಗಿ ನನಗೊಬ್ಬಕ್ಕಿಗೆ ತುಂಬಿದ್ರು, ನಾನು ಆಮೇಲೆ ಇಬ್ಬರಿಗೆ ತುಂಬ್ತೀನಿ. ಹೆಣ್ಮಕ್ಕಳಿಗೆ ಒಂದು ಸ್ವಲ್ಪ ಫೋಟೋ ಹುಚ್ಚು ಜಾಸ್ತಿ, ಫೋಟೋ ವಿಡಿಯೋಸ್, ಯಾಕಂದ್ರೆ ಇಮಿಡಿಯೇಟಾಗಿ ಸ್ಟೇಟಸ್ ಇಟ್ಕೋಬೇಕು ಅಂತ. ಹಾಗೆ ಅದರಲ್ಲಿ ಕೂಡ ಎಲ್ಲರ ಫೋಟೋ ತಗೋತಾ ಇದ್ವಿ. ನಿಮ್ಗೆ ನೋಡಿದರೆ ವಿಡಿಯೋ ನೋಡ್ತಾ ಇದ್ರಿ ಗೊತ್ತಾಗುತ್ತೆ. ಎಲ್ಲರೂ ಆರತಿನ ಮಾಡಿ ಮುಡಿ ತುಂಬಿ ಕೊನೆಯದಾಗಿ ಫೋಟೋ ತಗೋತಾ ಇದ್ವಿ. ಖಂಡಿತವಾಗ್ಲೂ ನಿಮ್ಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ ಸ್ನೇಹಿತರೆ. ಇದೇ ರೀತಿ ನನ್ನ ವಿಡಿಯೋಗಳಿಗೆ ಯಾವಾಗಲೂ ನೀವು ಸಪೋರ್ಟ್ ಮಾಡ್ತಾನೆ ಇರಿ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ನಮ್ಮ ಸಣ್ಣ ಅಣ್ಣ ಕೊನೆಯದಾಗಿ ಅಣ್ಣ ಆರತಿ ಮಾಡ್ತಾ ಇದ್ದಾನೆ. ಪಾಪ ಬೆಳಗ್ಗೆಯಿಂದ ಅದನ್ನು ಮಾಡು ಇದನ್ನು ಮಾಡು, ಲೈಟಿನ ಸರ ಅಲ್ಲಿ ಹಾಕೋದು ಇಲ್ಲಿ ಹಾಕೋದು, ಸಾಕಷ್ಟು ಐಡಿಯಾಗಳನ್ನ ಕೊಡ್ತಾನೆ ಇದ್ದ ಅಣ್ಣ, ಸಾಕಷ್ಟು ಹೆಲ್ಪ್ ಮಾಡ್ತಾನೆ ಇದ್ದ. ಪಾಪ ಕೊನೆಯದಾಗಿ ಅವಂಗೆ ಆರತಿ ಮಾಡೋಕ್ಕೆ ಅವಕಾಶ ಸಿಕ್ತು. ಯಾಕಂದ್ರೆ ಬರೀ ಇವತ್ತಿನ ದಿನ ಹೆಣ್ಮಕ್ಳದ ಜಾಸ್ತಿ ದರ್ಬಾರ ಇರುತ್ತೆ. ಅಣ್ಣ ಏನು ಸೇರಿ ಒಂದು ಫೋಟೋ ತಗೋಬೇಕು ಅಂತ ಇದ್ರು, ಅದನ್ನು ಕೂಡ ವಿಡಿಯೋ ಮಾಡಿದೆ. ಓಕೆ, ನಮ್ಮ ತಾಯಿಯವರೊಂದಿಗೆ ಕೊನೆಯದಾಗಿ ಎಲ್ಲರೂ ತಗೋತಾಯಿದ್ವಿ. ನಮ್ಮ ಮಮ್ಮಿ ಅಂತೂ ಭಾಳ ಖುಷಿಯಾಗಿದ್ದು, ಆ ಖುಷಿಗೆ ಎರಡು ಮಾತೇನೇ ಇಲ್ಲ ಅಂತಿರ್ಬೇಕು. ಮಗಳು ಇಲ್ಲೇ ಬಂದಲ್ಲ ಅಂತ ಒಂದು ಭಾಳ ಖುಷಿಯಾಗಿ ಮಮ್ಮಿಗೆ. ಓಕೆ ಸ್ನೇಹಿತರೆ, ಹಾಗಾದರೆ ಇವತ್ತಿನ ವಿಡಿಯೋ ಹೇಗೆ ಮುಗಿಸ್ತಾ ಇದ್ದೀನಿ, ಹೋಗಿ ಬರೋದಾ? ಖಂಡಿತವಾಗಿ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಮತ್ತೆ ಹೊಸದೊಂದು ವಿಡಿಯೋದೊಂದಿಗೆ ಬರೋಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಹಾಗಾದರೆ ಎಲ್ಲರೂ ನಗುತ್ತಾ ಇರಿ, ನಗಿಸ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಥ್ಯಾಂಕ್ ಯು ಸೋ ಮಚ್. ಕವರ್ ಆಗಲ್ಲ, ಇನ್ನೂ ಸ್ವಲ್ಪ ಒಳಗೆ ಬರ್ಬೇಕು. ಅಲ್ಲ, ಇನ್ನೂ ಸ್ವಲ್ಪ ಒಳಗೆ ಬರ್ಬೇಕು, ಇನ್ನೂ ಸ್ವಲ್ಪ ಒಳಗೆ. ಹಾಂ.